ಶುಭೋದಯ. ವೆಲ್ಕಮ್ ಬ್ಯಾಕ್ ಟು ನವ್ಯ ವಿನಯ್ ಚಾನಲ್. ಹಿತ್ತಲ ಗಿಡ ಮದ್ದಲ್ಲವೇ ಎನ್ನೋ ಗಾದೆನ ಎಲ್ಲರೂ ಕೇಳೇ ಇರ್ತೀರ. ಅದೇ ರೀತಿ ಮಕ್ಕಳಲ್ಲಿ ಪದೇ ಪದೇ ಬರುವ ಶೀತ ಕೆಮ್ಮನ್ನು ಹೋಗಲಾಡಿಸುವಂತಹ ಪವರ್ಫುಲ್ ಮನೆಮದ್ದನ್ನು ತೋರಿಸ್ತೀನಿ. ಮೊದಲಿಗೆ ದೊಡ್ಡಪತ್ರೆ. ಮನೆಯಲ್ಲಿಯೇ ಬೆಳೆಸಿ ದೊಡ್ಡಪತ್ರೆ ದೂರ ಮಾಡಿ ಹಲವು ಆರೋಗ್ಯ ತಾಪತ್ರೆ. ಸಣ್ಣ ಮಕ್ಕಳುಗಳು ಮನೆಯಲ್ಲಿದ್ದರೆ ಈ ದೊಡ್ಡಪತ್ರೆ ಮನೆಯಲ್ಲಿ ಇರಲೇಬೇಕು ಅಂತ ಹೇಳ್ಬೋದು. ಏಕೆಂದರೆ ಅಷ್ಟು ಉಪಯೋಗಗಳಿದೆ. ಶೀತ ಕೆಮ್ಮು ಜ್ವರಕ್ಕೆಲ್ಲ ತುಂಬ ಯೂಸ್ಫುಲ್. ನೆಕ್ಸ್ಟ್ ಬಂದು ಕರಿಮೆಣಸಿನ ಎಲೆ ಅಥವಾ ಕರಿಮೆಣಸು. ಇದನ್ನು ಮಸಾಲೆಗಳ ರಾಜ ಅಂತಲೇ ಕರೀತಾರೆ. ಇದರಲ್ಲಿ ರೋಗ ನಿರೋಧಕ ಶಕ್ತಿ ತುಂಬಾ ಇರುತ್ತೆ. ನೆಕ್ಸ್ಟ್ ವಿಳ್ಯದೆಲೆ. ವಿಳ್ಯದೆಲೆ ಯಾರಿಗೆ ಗೊತ್ತಿಲ್ಲ ಹೇಳಿ. ಇದರ ಮಹತ್ವ ಧಾರ್ಮಿಕ ಮತ್ತು ಆರೋಗ್ಯ ಎರಡರಲ್ಲೂ ಇದೆ. ವಿಳ್ಯದೆಲೆನ ಶೀತ ಮತ್ತು ಕಫಕ್ಕೆ ರಾಮಬಾಣ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ತುಳಸಿ. ತುಳಸಿನ ಲಕ್ಷ್ಮೀ ಸ್ವರೂಪ ಅಂತಲೇ ಹಿಂದೂ ಧರ್ಮದಲ್ಲಿ ಪೂಜಿಸ್ತೀವಿ. ಹಾಗೆ ಆರೋಗ್ಯಕ್ಕೂ ಹಲವಾರು ಉಪಯೋಗಗಳಿದೆ. ಆದಷ್ಟು ಸಣ್ಣ ಪುಟ್ಟ ಅನಾರೋಗ್ಯಕ್ಕೆ ಮನೆಯಲ್ಲೇ ಮದ್ದುಗಳನ್ನು ಮಾಡಿ, ಈ ಮನೆಮದ್ದು ನಮ್ಮ ಹಿರಿಯರು ಕೊಟ್ಟಂತಹ ಬಳುವಳಿ. ಈ ಎಲೆಗಳನ್ನೆಲ್ಲ ಚೆನ್ನಾಗಿ ವಾಶ್ ಮಾಡ್ಕೊಳ್ಳಿ. ಹೆಚ್ಚಿನ ಮನೆಮದ್ದುಗಳು ತುಂಬ ಪರಿಣಾಮಕಾರಿಯಾಗಿ ಕೆಲಸವನ್ನು ಮಾಡುತ್ತೆ. ಸಾವಿರಾರು ರೂಪಾಯಿ ಕೊಟ್ಟು ಔಷಧಿ ಖರ್ಚು ಮಾಡಿ ಕಡಿಮೆ ಆಗದಿರೋಂಥ ಕೆಲವೊಂದು ರೋಗಗಳು ಮನೆಮದ್ದಿಗೆ ಗುಣವಾಗಿರುವಂಥ ತುಂಬ ಉದಾಹರಣೆಗಳಿದೆ. ತೊಳೆದು ಇಟ್ಕೊಂಡಿರೋಂಥ ಎಲೆಗಳನ್ನೆಲ್ಲ ಒಂದು ಬಾಣಲೆಗೆ ಹಾಕ್ಕೊಂಡು ಬಿಸಿ ಮಾಡ್ಕೊಳ್ಳಿ. ಸ್ವಲ್ಪ ಬೆಚ್ಚಗಾದರೆ ಸಾಕು, ರಸ ಚೆನ್ನಾಗಿ ಬರುತ್ತೆ. ಅದರ ಜೊತೆ 2 ಬೆಳ್ಳುಳ್ಳಿ ಎಸಳುಗಳನ್ನು ಸೇರಿಸ್ಕೊಳ್ಳಿ. ಚೆನ್ನಾಗಿ ಬಿಸಿಯಾಗಿದೆ. ಈಗ ಎಲ್ಲ ಎಲೆಗಳನ್ನೆಲ್ಲ ಒಂದು ಎಲೆ ಒಳಗಡೆ ಹಾಕ್ಕೊಂಡು ಸುತ್ಕೊಳ್ಳಿ. ಸುತ್ತಿದ್ರೆ ನೀಟಾಗಿ ಹಿಂಡೋಕ್ಕೆ ಚೆನ್ನಾಗಾಗುತ್ತೆ. ಈಗ ಒಂದು ಕಪ್ಪಿಗೆ ನೀಟಾಗಿ ರಸವನ್ನು ಹಿಂಡಿ ಈಗ ಈ ರಸವನ್ನು ಒಂದು ಒಳಲೆಗೆ ಹಾಕ್ಕೊಳ್ಳೋಣ. ಮಕ್ಕಳ ಬಾಯಿಗೆ ಬಿಡೋಕ್ಕೆ ಒಳಲೆನೇ ಸರಿಯಾಗುತ್ತೆ. ಹಾಗಾಗಿ ಈಗ ಮನೆಮದ್ದು ರೆಡಿಯಾಗಿದೆ. ಇದನ್ನು ನೀವು 6 ತಿಂಗಳು ಮೇಲ್ಪಟ್ಟ ಮಕ್ಕಳಿಗೆ ಕುಡಿಸ್ಬೋದು. ಶೀತ ಕೆಮ್ಮೆಲ್ಲ ಬೇಗ ಗುಣಮುಖವಾಗುತ್ತೆ. ನೀವು ಟ್ರೈ ಮಾಡಿ ನೋಡಿ, ನಿಮಗೂ ಗೊತ್ತಾಗುತ್ತೆ ಇದ್ರ ಉಪಯೋಗ. ಈ ಮದ್ದನ್ನು ಕುಡಿಸಿದ ನಂತರ ಸ್ವಲ್ಪ ಜೇನುತುಪ್ಪವನ್ನು ನೆಕ್ಸಿ. ಹೀಗೆ ಮನೆಮದ್ದನ್ನು ಉಪಯೋಗಿಸಿ ವೈದ್ಯರಿಂದ ದೂರ ಇರಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಈಗಲೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಥ್ಯಾಂಕ್ ಯು.